ಮಾತಾಡ್ಬಿಡೋಣ. ಸ್ಟಾರ್ಟ್ ಆಗಿತ್ತಾ? ಅವರು ಮಾತಾಡಿ ನಾನು ಹೇಳ್ಬಿಡ್ತೀನಿ. ನೋಡಿ, ಈ ಲೈವ್ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ಈ ಲೈವ್ನ ನಾವು ಮಾಡ್ತಾ ಇರೋದು. ಯಾಕೆ ಅಂದ್ರೆ ತಿಳಿದವರು ಕೂಡ ಇರ್ತಾರೆ, ತಿಳಿದ ಇದ್ದವರು ಕೂಡ ಇರ್ತಾರೆ. ತಿಳಿದವರು ತಿಳಿಸೋ ಅಂತ ಕೆಲಸ ಮಾಡಬೇಕು, ತಿಳಿದೇ ಇದ್ದವರು ತಿಳ್ಕೊಂಡ್ರೆ ತುಂಬಾ ಒಳ್ಳೇದು. ಯಾಕೆ ಅಂದ್ರೆ ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಒಳೆಯುತ್ತದೆ ಅಂತೇಳಿ ಎಷ್ಟೋ ಕಡೆ ಹಳ್ಳಿಗಳ ಕಡೆ ಈ ವಿಚಾರಗಳೆಲ್ಲ ಗೊತ್ತಿರೋದಿಲ್ಲ. ಅಟ್ಲೀಸ್ಟ್ ಸೋಷಿಯಲ್ ಮೀಡಿಯಾ ಮುಖಾಂತರ ಆದರೂ ಒಂದಷ್ಟು ವೈರಲ್ಗಳಾದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಅಪ್ರಾಕ್ಸಿಮೇಟ್ಲಿ ಎಷ್ಟು ಸಾವಿರ ಜನಕ್ಕೆ ರೀಚ್ ಆಗ್ಬೇಕು ಸರ್? 30 ಕೋಟಿ. 30 ಕೋಟಿ ನೋಡಿ, 30 ಕೋಟಿ ಜನಕ್ಕೆ ಈ ಒಂದು ವಿಚಾರ ರೀಚ್ ಆಗ್ಲೇಬೇಕು. ತಿಳ್ಕೊಂಡಿದ್ದವರು ನೋ ಅಬ್ಜೆಕ್ಷನ್, ತಿಳಿದೇ ಇದ್ದವರು ನೋಡಿ. ಈಗ ಏನು ಇಶ್ರಮ್ ಕಾರ್ಡ್ ಅಂತ ಹೇಳಿ ಮಾಡಿದೆ, ಇದು ಸೋಷಿಯಲ್ ಸೆಕ್ಯೂರಿಟಿ, ಸಾಮಾಜಿಕ ಭದ್ರತಾ ಹಿತಾಸಕ್ತಿಯಿಂದ ಮಾಡಿಸ್ತಿರುವಂತ ಒಂದು ವ್ಯವಸ್ಥೆ. ಗುರು ಫೋನ್ ಕಟ್ ಮಾಡಮ್ಮ. ಇದರಲ್ಲಿ ಏನು ಅಂದ್ರೆ, ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಆದೇಶ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಇಂದ ಈ ಒಂದು ಪ್ರಕ್ರಿಯೆ ಆಗಿರೋದು, ಯಾವುದೇ ಒಂದು ಸರ್ಕಾರದಿಂದ ಅಲ್ಲ. ಈ ಸರ್ಕಾರನ ನಂಬಿಕೊಂಡು ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಯಾವ ಜನಗಳಿಗೂ ಒಳ್ಳೇದಾಗೋದಿಲ್ಲ. ಆದ್ರೆ ಕೋರ್ಟ್ಗಳು ಜನರ ಪರಿಸ್ಥಿತಿಗಳನ್ನ ಅರ್ಥ ಮಾಡಿಕೊಂಡು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ಕೇಂದ್ರ ಸರ್ಕಾರಕ್ಕೆ, ಇಶ್ರಮ್ ಅಂತ ಹೇಳಿ ಈ ಕಾರ್ಡ್ ಅನ್ನ ಪ್ರತಿಯೊಬ್ರು ಕೂಡ, ಪ್ರತಿಯೊಬ್ರು ಅಂದ್ರೆ ಅಸಂಘಟಿತ ವಲಯ ಮತ್ತೆ ಸಂಘಟಿತ ವಲಯ ಅಂತೇಳಿ, ಅಂದ್ರೆ ESI PF ಇರುವಂತವ್ರು ದಯವಿಟ್ಟು ಈ ಕಾರ್ಡ್ ಅನ್ನ ಸದ್ಯದ ಮಟ್ಟ ಮಾಡಿಸ್ಕೊಳ್ಬೇಡಿ. ಯಾಕೆ ಏನು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಮತ್ತೆ ವಿದ್ಯಾರ್ಥಿಗಳಿಗೆ ಬೇಡ, ವಿದ್ಯಾರ್ಥಿಗಳಿಗೆ ಮತ್ತೆ ESI PF ತಗೊಳ್ತಿರುವಂತವ್ರಿಗೆ ಈ ಕಾರ್ಡ್ಗಳು ಬೇಕಾಗಿಲ್ಲ. ಬಾಕಿ ಕೂಲಿ ಕೆಲಸ ಮಾಡುವಂತವ್ರು ಮತ್ತೆ ಡ್ರೈವರ್ಸ್ಗಳು, ಅಂದ್ರೆ ಸಂಘಟಿತರು ಮತ್ತೆ ಅಸಂಘಟಿತ ವಲಯ, ಈ ಎರಡು ವಲಯಕ್ಕೆ ಸಂಬಂಧಪಟ್ಟಿರುವಂತ ಕಾರ್ಮಿಕರು ಪ್ರತಿ ಹಳ್ಳಿ ಮತ್ತೆ ಗ್ರಾಮ ಮಟ್ಟದಲ್ಲೂ, ಕುಗ್ರಾಮ ಮಟ್ಟದಲ್ಲೂ ಕೂಡ ಕೂಲಿ ಕೆಲಸ ಮಾಡುವಂತವ್ರು ಈ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳೋದ್ರಿಂದ ಏನ್ ಬೆನಿಫಿಟ್ ಇದೆ ಅಂತ ಹೇಳಿ ತಿಳಿಸ್ಕೊಡ್ತೀವಿ. ಹಾಗೆ ಇದೆ ನೋಡಿ, ಇದು ಸಿಸ್ಟಮ್. ಇದು ಇದರಲ್ಲಿ ಸೆಲ್ಫ್ ರಿಜಿಸ್ಟ್ರೇಷನ್, ನೀವೇ ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಈ ಒಂದು ಸೆಲ್ಫ್ ರಿಜಿಸ್ಟ್ರೇಷನ್ ನ ಮಾಡ್ಕೊಳ್ಬಹುದು ಈ ಶ್ರಮ್ ಕಾರ್ಡ್ದು. ಇಲ್ಲ ನಿಮಗ್ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ನೋಡಿ, CSE ಸೆಂಟರ್ಗಳು ಮತ್ತೆ ಸೈಬರ್ ಸೆಂಟರ್ಗಳಲ್ಲಿ ನೋಡಿ ಈ ರೀತಿಯಲ್ಲಿ CSE ಅಂದ್ರೆ ಈ ಶ್ರಮ್ ನ ಮಾಡಿಸ್ಕೊಳ್ಬಹುದು ನೋಡಿ. ಇದರಿಂದ ಏನು ಅಂದ್ರೆ, ಆಧಾರ್ ನಂಬರ್ ಹಾಕ್ಬೇಕಾಗುತ್ತೆ, ಮತ್ತೆ ಆಧಾರ್ ಲಿಂಕ್ ಯಾವ ಒಂದು ಮೊಬೈಲ್ ನಂಬರ್ ಅಲ್ಲಿ ಇರುತ್ತೆ ಆ ಮೊಬೈಲ್ ನಂಬರ್ ಹಾಕ್ಬೇಕಾಗುತ್ತೆ, ಮತ್ತೆ ಬ್ಯಾಂಕ್ ಡೀಟೇಲ್ಸ್. ಹಾಗೆ ಏಜ್ ಬಗ್ಗೆ ನೋಡಿ, 16 ರಿಂದ 59 ವರ್ಷದವರೆಗೂ ಕೂಡ ಈ ಒಂದು ಈ ಶ್ರಮ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಬಹುದು. ಏನ್ ಸರ್ ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಳ್ಳೋದ್ರಿಂದ ನಮ್ಗೆ ಏನು ಉಪಯೋಗ ಅಂತ ಕೆಲವು ಚಾಲಕರುಗಳು ಕೇಳಿದ್ರೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕೋವಿಡ್ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರುವಂತ ಚಾಲಕರು, ಅಂದ್ರೆ ಆಟೋ ಮತ್ತು ಕ್ಯಾಬ್ ಚಾಲಕರುಗಳಿಗೆ ಅಂತ ಹೇಳಿ 775,000 ಜನ ಇದಾರೆ ಅಂತ ಒಂದು ಒಂದು ಡಮ್ಮಿ ಅಂಕಿ ಅಂಶ, ಅದು ಪಕ್ಕ ಅಲ್ಲ, ಡಮ್ಮಿ ಅಂಕಿ ಅಂಶನ ಇಟ್ಕೊಂಡು ನಾವು 5,000 ರೂಪಾಯಿ ಕೊಡ್ತೀವಿ ಅಂದ್ರು. ಆದ್ರೆ ಕೊಟ್ಟಿದ್ದು ಕೇವಲ ಬರೀ 2.5 ಲಕ್ಷ ಜನಕ್ಕಷ್ಟೇ, ಆದ್ರೆ 7.5 ಲಕ್ಷ ಜನಕ್ಕೂ ಕೂಡ ಕೊಟ್ಟಿಲ್ಲ. ಏನಕ್ಕೆ ಅಂದ್ರೆ ಅದಕ್ಕೊಂದಷ್ಟು ನಿಬಂಧನೆಗಳನ್ನ ಹಾಕಿದ್ರು, ದೇವ್ರು ಕೊಟ್ಟರು ಪೂಜಾರಿ ಕೊಡಲ್ಲ ಅನ್ನೋ ರೀತಿಯಲ್ಲಿ ಅಧಿಕಾರಿಗಳು ನಿಬಂಧನೆ ಹಾಕಿದ ಮೇಲೆ ಆ ದುಡ್ಡುಗಳು ಎಲ್ರಿಗೂ ಕೂಡ ಸಿಕ್ಕಿಲ್ಲ. ಅಂದ್ರೆ ಎಲ್ಲೋ ಒಂದ್ ಕಡೆ ಅಂಕಿ ಅಂಶ ಹಿಡಿದು ಮಾತಾಡ್ತಿದ್ರು, ಆದ್ರೆ ಇಲ್ಲಿ ಅಂಕಿ ಅಂಶ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ನೋಡಿ, ಈ ಶ್ರಮ್ ಕಾರ್ಡ್ ಅಲ್ಲಿ ಹಿಂಭಾಗದಲ್ಲಿ ಇರುತ್ತೆ, ಹಿಂಭಾಗದಲ್ಲಿ ಏನಂತ ಇರುತ್ತೆ, ಅವ್ರು ಏನ್ ವರ್ಕ್ ಮಾಡ್ತಿದ್ದಾರೆ ಪ್ರೈಮರಿ, ಅಂದ್ರೆ ಅವರು ಏನ್ ಕೆಲಸ ಮಾಡ್ತಿದ್ದಾರೆ ನೋಡಿ. ಕ್ಯಾಬ್ ಡ್ರೈವರ್ ಆಗಿದ್ರೆ ಕ್ಯಾಬ್ ಡ್ರೈವರು, ಟ್ಯಾಕ್ಸಿ ಓಡಿಸ್ತಾರೆ, ಇಲ್ಲ ವ್ಯಾನ್ ಡ್ರೈವರು, ಇಲ್ಲ ಇನ್ನೇನಾದ್ರೂ ಬೇರೆ ವರ್ಕ್ ಮಾಡ್ತಿದ್ರೆ ಇಂಥ ವರ್ಕ್ ಮಾಡ್ತಾ ಇದಾರೆ ಅಂತ ಹೇಳಿ ಆ ಬಯೋಡೇಟಾನೇ ಇದರಲ್ಲಿ ಮೆನ್ಷನ್ ಆಗ್ಬಿಡುತ್ತೆ. ಆಧಾರ್ ನಂಬರ್ ಕೂಡ ಇರೋದ್ರಿಂದ ಇನ್ ಫ್ಯೂಚರ್ ಏನಾದ್ರೂ ಸುಪ್ರೀಂ ಕೋರ್ಟ್ ಇಂಥ ಒಂದು ಸಾಮಾಜಿಕ ಭದ್ರತೆ ಇರುವಂತಹ ವರ್ಗಕ್ಕೆ ಅನುಕೂಲತೆಗಳು ಮಾಡಬೇಕು ಅಂತ ಏನಾದ್ರೂ ಆದೇಶ ಕೊಟ್ಟಾಗ ಈ ಸರ್ಕಾರಗಳು ಮಾಡಲೇಬೇಕಾಗ್ತದೆ, ಅದನ್ನೆಲ್ಲ ಇದ್ರ ಮುಖಾಂತರ ಪಡ್ಕೊಳ್ಬಹುದು. ಹಾಗಾಗಿ ದಯವಿಟ್ಟು ಇದನ್ನ ಶೇರ್ ಮಾಡಿ, ತಿಳ್ಕೊಂಡಿರೋ ಬುದ್ಧಿವಂತರು ಶೇರ್ ಮಾಡಕ್ ಹೋಗ್ಬೇಡಿ, ತಿಳಿದೇ ಇದ್ದವರು ದಯವಿಟ್ಟು ಈ ಶ್ರಮ್ ಕಾರ್ಡ್ ಅನ್ನ PF ESI ತಗೊಳ್ಳೋರು ಬಿಟ್ಟು, ಮತ್ತೆ ವಿದ್ಯಾರ್ಥಿಗಳು ಬಿಟ್ಟು, ಬಾಕಿ ಉಳಿದಂತವ್ರು ಎಲ್ಲರೂ ಕೂಡ ಈ ಶ್ರಮ್ ಕಾರ್ಡ್ ಅನ್ನ ಮಾಡಿಸ್ಕೊಡಿ. ಆ ಈ ಶ್ರಮ್ ಕಾರ್ಡ್ ಎಷ್ಟು ಮಟ್ಟಿಗೆ ರೀಚ್ ಆಗ್ಬೇಕು ಅಂದ್ರೆ ನೋಡಿ, ಹೇಳ್ತಾರೆ ಸರ್ ನೀವು ಹೇಳ್ಬಿಡಿ, ಈ ಶ್ರಮ್ ಕಾರ್ಡ್ ಎಷ್ಟು ಜನಕ್ಕೆ ರೀಚ್ ಆಗ್ಬೇಕು ಅಂತ? 30 ಕೋಟಿ ಮೀನ್ಸ್ ವರ್ಕರ್ಸ್ ಗೆ ರೀಚ್ ಆಗ್ಬೇಕು. ಏನಕ್ಕೆ 30 ಕೋಟಿ ಜನಕ್ಕೆ ರೀಚ್ ಆಗ್ಬೇಕು ಸರ್? ಎಲ್ರು ಇನ್ಫಾರ್ಮಲ್ ವರ್ಕರ್ಸ್ ಎಲ್ಲ ಬರ್ತದೆ. ಕನ್ನಡದಲ್ಲಿ ಹೇಳಿ ಸರ್. ಕಾಣದಲ್ಲ ಸರ್,
ಗೊತ್ತಾಯ್ತು ಹೇಳಿ, ಪರವಾಗಿಲ್ಲ ಹೇಳಿ. 30 crore ಜನ ಮೀನ್ಸ್ ವರ್ಕರ್ಸ್ ಇದಾರೆ ಭಾರತ ದೇಶದಲ್ಲಿ. 30 crore ಜನ ವರ್ಕರ್ಸ್ ನು ಇದು ರೀಚ್ ಆಗಿ ಅವ್ರು ರಿಜಿಸ್ಟರ್ ಮಾಡಿದ್ರೆ ಅವ್ರಿಗೆ ಸಾಮಾಜಿಕ ಭದ್ರತೆಯ ಒಂದು ರೈಟ್ ಸಿಗುತ್ತೆ ಅವಾಗ. ಇದು ಒಂದು ಸ್ಟಾರ್ಟಿಂಗ್, ಇದರಿಂದ ಬೇರೆ ಬೆನಿಫಿಟ್ಸ್ ಅವ್ರಿಗೆ ಸಿಗ್ಬಹುದು ಬರೋ ಕಾಲದಲ್ಲಿ, ಮುಂದಿನ ದಿನಗಳಲ್ಲಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಳ್ಳಿ ಅನ್ನೋದು ನೀವ್ ಹೇಳೋ ಕ್ಯಾಟಗರಿ. ಕ್ಯಾಟಗರೀಸ್ ಎಲ್ರು ಮೀನ್ಸ್ ಅಗ್ರಿಕಲ್ಚರ್ ಲೇಬರ್, ಸ್ಟ್ರೀಟ್ ವೆಂಡರ್ಸ್, ಡೊಮೆಸ್ಟಿಕ್ ವರ್ಕರ್ಸ್, ಹೋಮ್ ಬೇಸ್ ವರ್ಕರ್ಸ್, ಆಮೇಲೆ ಬಂದು ಆಪರ್ಸ್ ಬೇಸ್ ವರ್ಕರ್ಸ್, ಡೆಲಿವರಿ ಬಾಯ್ಸ್ ಎಲ್ರು. ಯಾರು ಮೀನ್ಸ್ ಡೋಂಟ್ ಹ್ಯಾವ್ ಎ ಕಾಂಟ್ರಾಕ್ಟ್, ಸೆಲ್ಫ್ ಎಂಪ್ಲಾಯ್ಡ್, ಇನ್ಫಾರ್ಮಲ್, ಹೂ ಇಸ್ ನಾಟ್ ಗೆಟಿಂಗ್ ದ ESI ಅಂಡ್ PF. ಸರ್ ನೀವ್ ಹೇಳಿ ಪ್ಲೀಸ್. ಓಕೆ, ನೀವ್ ಹೇಳ್ಬಿಡೋದು. ಮತ್ತೆ ನೋಡಿ ಸ್ನೇಹಿತರೆ, ಇದು ESI PF ಯಾರಿಗೆ ಬರ್ತಾ ಇಲ್ವೋ, ಸೊ ಅಂಥವ್ರು ಖಂಡಿತ ನೀವು ಈ ಒಂದು ಪೋರ್ಟ್ರಲಲ್ಲಿ ಹೋಗಿ ನೀವು ರಿಜಿಸ್ಟರ್ ಮಾಡಿಸ್ಬೋದು. ನಿಮ್ದೊಂದು ಮೆಕ್ಯಾನಿಕ್ ಅಂಗಡಿ ಇದೆ, ಅಥವಾ ನಿಮ್ಮ ಮನೆಯಲ್ಲಿ ಮನೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಒಂದು ಅಗರಬತ್ತಿ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದಾರೆ, ಅಥವಾ ಒಂದು ಮನೆ ಕೆಲಸಕ್ಕಾಗಲಿ, ಫ್ಯಾಕ್ಟ್ರಿ ಹೌಸ್ ಕೀಪಿಂಗ್ ಕೆಲಸಕ್ಕಾಗಲಿ, ಅಥವಾ ಒಂದು ಸೇಲ್ಸಲ್ಲಿ ಇದ್ದಾರೆ, ಸೊ ಈ ಕೆಲಸಕ್ಕೆಲ್ಲ, ಮತ್ತೆ ವಾಚ್ಮೆನ್ಸು ಇವರೆಲ್ಲರಿಗೂ, ಸೆಕ್ಯೂರಿಟಿ ಗಾರ್ಡ್ಸು ಇವರೆಲ್ಲರಿಗೂ ಈ ಕಾರ್ಡ್ ಮಾಡಿದ್ರೆ ನಾಳೆ ದಿನ ನಿಮ್ಮ ದಾಖಲೆ ಸರ್ಕಾರದ ಹತ್ರ ಇರುತ್ತೆ. ಓಕೆ, ಮತ್ತೆ ನಿಮಗೆ ಈ ಕಾರ್ಡ್ ಮಾಡೋದ್ರಲ್ಲಿ ಏನಾದ್ರು ಸಮಸ್ಯೆಗಳಾಗಿದ್ರೆ ನೀವು ನಿಮ್ಗೆ ಯಾವ ತರ ಮಾಡೋದು ಅಂತ ಕಾಮೆಂಟ್ ಬಾಕ್ಸ್ ಅಲ್ಲೂ ವಿಡಿಯೋ ಹಾಕಿರ್ತೀವಿ, ಹಂಗೂ ಇಲ್ಲ ಅಂದ್ರೆ ಲೊಕೇಶನ್ ಹಾಕಿರ್ತೀವಿ. ನಮ್ಮ ಆಫೀಸ್ ಇರುತ್ತೆ, ನಂದಿನಿ ಲೇಔಟ್ ಅಲ್ಲೂ ನಮ್ಮ ಆಫೀಸ್ ಇದೆ, ಮತ್ತೆ JP Nagar ಮೆಟ್ರೋ ಸ್ಟೇಷನ್ ಹತ್ರ ಕೂಡ ನಮ್ಮ ಆಫೀಸ್ ಇದೆ. ಇಲ್ಲಾಂದ್ರೆ ಬೇರೆ ಬೇರೆ ಸೈಬರ್ ಸೆಂಟರ್ಗಳು, ಬೇರೆ ಬೇರೆ ಸೈಬರ್ ಸೆಂಟರ್ ಮತ್ತೆ CSE ಸೆಂಟರ್ ಅಲ್ಲಿ ನೀವು ಈ ಕಾರ್ಡ್ ನ ಮಾಡಿಸ್ಕೋಬಹುದು. ಮತ್ತೆ ನೀವು ಕೂಡ ಸೆಲ್ಫ್ ರಿಜಿಸ್ಟ್ರೇಷನ್ ಗೂಗಲ್ ಅಲ್ಲಿ ಹೊಡೆದ್ರೆ ಮಾಡ್ಕೊಬಹುದು. ಸೊ ನೀವೆಲ್ಲ ಈ ಕಾರ್ಡ್ ನ ಮಾಡ್ಕೊಳ್ಳಿ, ಮತ್ತೆ ಈ ಕಾರ್ಡ್ ಅಲ್ಲಿ ಬರುವಂತ ಸವಲತ್ತುಗಳು ಸರ್ಕಾರದಿಂದ, ಮತ್ತೆ ಸರ್ಕಾರ ಒಂದು ವೇಳೆ ಏನಾದ್ರೂ ಆದೇಶ ಹೊಡಿಸ್ಲಿಲ್ಲ ಅಂದ್ರು ಸುಪ್ರೀಂ ಕೋರ್ಟ್ ಒತ್ತಾಯದಿಂದ ಕೂಡ ನಿಮ್ಗೆ ಇದ್ರಲ್ಲಿ ಸಿಗೋ ಅಂತ ಎಲ್ಲ ಒಂದು ಬೆನಿಫಿಟ್ಸ್ ನ ತಗೊಂಬೋದು ಅಂತೇಳಿ ಈ ಲೈವ್ ನ ಮುಗಿಸ್ತೀವಿ. ಧನ್ಯವಾದ.